ಎಸ್ ನೇರವಾಗಿ ನಾವು ಫಲಿತಾಂಶದತ್ತ ಗಮನ ಕೊಡೋಣ ಇಂದಿನ ಕಾಲ್ ಮಾಡಿ ಓಟ್ ಮಾಡಿ ಮೊದಲ ಕ್ಷೇತ್ರದ ಮತದಾನ ಈಗಾಗಲೇ ಅಂತ್ಯ ಆಗಿದೆ ಇವತ್ತಿನ ಕಾಲ್ ಮಾಡಿ ಓಟ್ ಮಾಡಿ ಮೊದಲ ಕ್ಷೇತ್ರದ ಮತದಾನ ಅಂತ್ಯ ಆಗಿದೆ ಶಿಡ್ಲಘಟ್ಟ ಕ್ಷೇತ್ರದಿಂದ ಬೆಳಗ್ಗೆಯಿಂದ ಪವರ್ ಟಿವಿಗೆ ಕರೆಗಳ ಪ್ರವಾಹವೇ ಹರಿದು ಬಂದಿದೆ ಶಿಡ್ಲಘಟ್ಟ ಅಸೆಂಬ್ಲಿ ಕ್ಷೇತ್ರದ ಮತದಾರರಿಂದ ಯಾವ ಪಕ್ಷಕ್ಕೆ ಹೆಚ್ಚು ಮತ ಸಿಕ್ಕಿದೆ ಹಾಗಾದ್ರೆ ಶಿಡ್ಲಘಟ್ಟದಲ್ಲಿ ಹೇಗಿದೆ ಸದ್ಯದ ಟ್ರೆಂಡ್ ಸದ್ಯಕ್ಕೆ ಪಕ್ಷಗಳ ಬಲಾಬಲ ಯಾವ ರೀತಿಯಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಮುಖ ವಿಧಾನಸಭಾ ಕ್ಷೇತ್ರವಾಗಿದೆ ಈ ಶಿಡ್ಲಘಟ್ಟ ಶಿಡ್ಲಘಟ್ಟ ಕ್ಷೇತ್ರದ ಚುನಾವಣಾ ರಣರಂಗದಲ್ಲಿ ಗೆಲ್ಲೋರು ಯಾರು ಹಾಗಾದ್ರೆ ಇಂದಿನ ಕಾಲ್ ಮಾಡಿ ಓಟ್ ಮಾಡಿ ಮೊದಲ ಕ್ಷೇತ್ರದ ಮತದಾನ ಅಂತ್ಯ ಆಗಿದೆ 12132 ಶಿಡ್ಲಘಟ್ಟ ಮತದಾರರು ಒಟ್ಟಾರೆಯಾಗಿ ಚಲಾವಣೆ ಮಾಡಿದ್ದಾರೆ ಮತಗಳನ್ನು 10974 ಪುರುಷ ಮತದಾರರು 1158 ಮಹಿಳಾ ಮತದಾರರು ಇನ್ನು ಪಕ್ಷೇತರ ಅಭ್ಯರ್ಥಿ ಸಂದೀಪ್ ರೆಡ್ಡಿ ಪರ ದಾಖಲಾದ ಮತಗಳ ಸಂಖ್ಯೆ 1204 ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಬಿಜೆಪಿ ಪರ ಬಂದ ಮತಗಳು 1009 ಇನ್ನು ಬಿಜೆಪಿಗೆ ಪುರುಷ ಮತದಾರರ ಮತ 922 ಮಹಿಳೆಯರ ಮತ 87 ಜಾತ್ಯತೀತ ಜನತಾದಳಕ್ಕೆ ಮತದಾರರು ಹಾಕಿರುವ ಮತಗಳು 4729 ಜೆಡಿಎಸ್ ಗೆ ಪುರುಷ ಮತದಾರರ ಮತ 4286 ಮಹಿಳೆಯರ ಮತ 463 ಕಾಂಗ್ರೆಸ್ ಪಕ್ಷದ ಪರ ಚಲಾವಣೆಯಾಗಿರುವ ಮತಗಳು 5190 ಕಾಂಗ್ರೆಸ್ ಗೆ ಪುರುಷರ ವೋಟ್ಸ್ 4691 ಮಹಿಳೆಯರ ಒಟ್ಟು ವೋಟ್ಸ್ 499 ಶಿಡ್ಲಘಟ್ಟ ಮತದಾರರಿಂದ ನೋಡಿ ನಾವು ಗಮನಿಸ್ತಾ ಇದೀವಿ ಯಾರಿಗೆಲ್ಲ ಎಷ್ಟು ವೋಟ್ ಹಾಕಿದ್ದಾರೆ ಅಂತ ಹೇಳಿ ಇನ್ನು ಕಾಂಗ್ರೆಸ್ ಪರ ಶೇಕಡಾ 43ರಷ್ಟು ಮತಗಳು ದಾಖಲಾಗಿವೆ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಬಿಜೆಪಿಗೆ ಶೇಕಡಾ 8ರಷ್ಟು ಮತಗಳು ಮಾತ್ರ ದಾಖಲಾಗಿವೆ ಇನ್ನು ಜಾತ್ಯತೀತ ಜನತಾದಳ ಶೇಕಡಾ 39ರಷ್ಟು ಮತಗಳು ದಾಖಲಾಗಿವೆ ಪಕ್ಷೇತರ ಅಭ್ಯರ್ಥಿ ಸಂದೀಪ್ ರೆಡ್ಡಿ ಪರ ಶೇಕಡಾ 10ರಷ್ಟು ಮತಗಳು ದಾಖಲಾಗಿವೆ ಜೆಡಿಎಸ್ ವಿರುದ್ಧ 461 ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷ ಮುಂದಿದೆ ಕಾಲ್ ಮಾಡಿ ಓಟ್ ಮಾಡಿ ಅಭಿಯಾನದ ಇಂದಿನ ಮೊದಲ ಫಲಿತಾಂಶ ಇದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪಕ್ಷಕ್ಕೆ ಮುನ್ನಡೆ ಸಿಕ್ಕಿದೆ ಈ ಬಾರಿ ಚುನಾವಣೆಗೆ ಸ್ಪರ್ಧಿಸದಿರಲು ಶಾಸಕ ವಿ ಮುನಿಯಪ್ಪ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಈ ಹಿನ್ನೆಲೆ ವಿ ಮುನಿಯಪ್ಪಗೆ ಬದಲು ರಾಜೀವ್ ಗೌಡಗೆ ಟಿಕೆಟ್ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ ಕಾಂಗ್ರೆಸ್ ಪರ ಬಂದ ಮತಗಳ ಪೈಕಿ ರಾಜೀವ್ ಗೌಡ ಪರ ಅತಿ ಹೆಚ್ಚು ಮತಗಳು ಸಿಕ್ಕಿವೆ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಈ ಬಾರಿ ಗೆಲುವಿನ ಭರವಸೆ ಮೂಡಿಸಿದೆ ಕಾಂಗ್ರೆಸ್ ಕಾಲ್ ಮಾಡಿ ಓಟ್ ಮಾಡಿ ಅಭಿಯಾನದ ಇಂದಿನ ಮೊದಲ ಫಲಿತಾಂಶವನ್ನು ನಾವು ಗಮನಿಸ್ತಾ ಇದ್ದೀವಿ ಶಿಡ್ಲಘಟ್ಟ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಸಾಧಿಸಿದೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಾಗಿ ಹಲವು ಆಕಾಂಕ್ಷಿಗಳು ಭಾರಿ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ರಾಜೀವ್ ಗೌಡ ಸೇರಿದಂತೆ ಒಟ್ಟು ಆಂಜನಪ್ಪ ಗೋವಿಂದೇಗೌಡ ನಡುವೆ ಫೈಟ್ ನಡೀತಾ ಇದೆ ಕಾಂಗ್ರೆಸ್ ಟಿಕೆಟ್ ರೇಸ್ನಲ್ಲಿ ರಾಜೀವ್ ಗೌಡ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ ಬಿಜೆಪಿ ಟಿಕೆಟ್ಗಾಗಿ ಎಂ ರಾಜಣ್ಣ ಸೀಕಲ್ ರಾಮಚಂದ್ರೇಗೌಡ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ ಮೇಲೂರು ರವಿಕುಮಾರ್ ಶಿಡ್ಲಘಟ್ಟ ಕ್ಷೇತ್ರದ ಫಲಿತಾಂಶವನ್ನು ಗಮನಿಸ್ತಾ ಇದ್ದೀವಿ ಶಾಸಕ ವಿ ಮುನಿಯಪ್ಪಗೆ ಬದಲು ರಾಜೀವ್ ಗೌಡಗೆ ಟಿಕೆಟ್ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ ಕೋವಿಡ್ ರಂಜಾನ್ ಸಂದರ್ಭದಲ್ಲಿ ಲಕ್ಷಾಂತರ ರೇಷನ್ ಕಿಟ್ ಹಂಚಿಕೆ ಮಾಡಿದ್ದಾರೆ ಇವರು 24x7 ಒಟ್ಟು 10 ಆಂಬ್ಯುಲೆನ್ಸ್ ಸೇವೆ 20,000 ರೋಗಿಗಳಿಗೆ ನೆರವಾಗಿದ್ದಾರೆ ದೇವಾಲಯಗಳು ಚರ್ಚ್ ಮಸೀದಿಗಳಿಗೆ 10.5 ಕೋಟಿ ರಾಜ್ಯದಲ್ಲೇ ಎರಡನೇ ಗರಿಷ್ಠ ಕಾಂಗ್ರೆಸ್ ಡಿಜಿಟಲ್ ಮೆಂಬರ್ಶಿಪ್ ಮಾಡಿಸಿರುವ ಹೆಗ್ಗಳಿಕೆಯು ಕೂಡ ಇವರದ್ದು ವಿದ್ಯಾಸಿರಿ ಮೂಲಕ 25,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಿದ್ದಾರೆ ರಾಜೀವ್ ಗೌಡ ಇದು ಶಿಡ್ಲಘಟ್ಟ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆಯ ಈ ಕ್ಷಣದ ಟ್ರೆಂಡ್ ಎಸ್ ಗಮನಿಸ್ತಾ ಇದ್ದೀವಿ ಬಿಜೆಪಿ ಪರ ದಾಖಲಾದ ಮತಗಳ ಸಂಖ್ಯೆ 1009 ಅಂದ್ರೆ ಶೇಕಡಾ 8ರಷ್ಟು ಮತಗಳು ಮಾತ್ರ ಚಲಾವಣೆಯಾಗಿವೆ ಬಿಜೆಪಿ ಪರ ಕಾಂಗ್ರೆಸ್ ಪರ ಶೇಕಡಾ 43ರಷ್ಟು ಮತಗಳು ಚಲಾವಣೆಯಾಗಿವೆ ಜೆಡಿಎಸ್ ಪರ ಶೇಕಡಾ 39ರಷ್ಟು ಮತಗಳು ಚಲಾವಣೆಯಾಗಿವೆ ಇನ್ನು ಇತರೆ ಅಭ್ಯರ್ಥಿಗಳ ಪರ ಶೇಕಡಾ 10ರಷ್ಟು ಮತಗಳು ದಾಖಲಾಗಿವೆ